ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾವಂತೂ ಸೂಪರ್ ಆಗಿದ್ದೀವಿ. ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನಮ್ಮ ಭಾವನೆ. ಏನು ಗೊತ್ತಾ, ಈಗೊಂದು ಕೆಲವು ದಿನಗಳ ಹಿಂದೆ ನನ್ನ ಯಜಮಾನರು ಕಿಶೋರ್ ಕುಮಾರ್ ಅವರ ಒಂದು ಹಿಂದಿ ಚಲನಚಿತ್ರಗೀತೆ ಹಾಡಿದರು. ಸುಮಾರು ಜನ ಹೇಳಿದರು, ಕನ್ನಡ ಚಲನಚಿತ್ರಗೀತೆ ಹಿಂದಿನ ಹಾಡುಗಳನ್ನೆಲ್ಲ ಹಾಡಿ ಹಿಂದಿ ಯಾಕೆ ಹಾಡ್ತೀರಿ ಅಂತ. ಹಿಂದಿಲೂ ಬೇಕಾದಷ್ಟು ಒಳ್ಳೊಳ್ಳೆ ಹಾಡುಗಳಿದ್ದಾವಲ್ವ, ಎಲ್ಲನೂ ಹಾಡ್ತೀವಿ. ಹಿಂದಿ ಹಾಡ್ತೇವೆ, ಕನ್ನಡ ಹಾಡ್ತೇವೆ, ಎಲ್ಲ ಹಾಡನ್ನು ನಿಮಗೆ ನಾವು ಕೊಡ್ತಾ ಇರ್ತೇವೆ. ಆದೀತಾ? ಇವತ್ತು ಹಾಗಾಗಿ ನನ್ನ ಯಜಮಾನರು ಒಂದು ಹಳೆಯ ಕನ್ನಡ ಚಿತ್ರಗೀತೆ ಮಾಂಗಲ್ಯ ಭಾಗ್ಯ ಚಿತ್ರದ ಒಂದು ಒಳ್ಳೆಯ ಚಲನಚಿತ್ರಗೀತೆ ಹಾಡಿರುವವರು SP ಬಾಲಸುಬ್ರಹ್ಮಣ್ಯಂ, ಸಂಗೀತ ರಾಜನ್ ನಾಗೇಂದ್ರ ಮತ್ತು ಸಾಹಿತ್ಯ ವಿಜಯ ನರಸಿಂಹ. ಆಮೇಲೆ ತುಂಬ ಜನ ಹೇಳಿದರು, ನೀವು ಹಾಡು ಹೇಳ್ತೀರಾ, ತುಂಬ ಚೆನ್ನಾಗಿರುತ್ತೆ, ಬಟ್ ಕರೋಕೆ ಜೊತೆ ಹಾಡಿ, ಕರೋಕೆ ಹಾಕ್ಕೊಂಡು ಹಾಡಿ ಅಂತ ತುಂಬ ಜನ ಹೇಳಿದರು. ಹೌದು, ನಾವಿಬ್ಬರು ಕರೋಕೆ ಹಾಕ್ಕೊಂಡು ಮನೇಲಿ ಹಾಡ್ತಾ ಇರ್ತೇವೆ. ಆದರೆ ಏನಾಗುತ್ತೆ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಕರೋಕೆ ಮ್ಯೂಸಿಕ್ ಹಾಕಿ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಅದು ತಗೊಳ್ಳೋದಿಲ್ಲ, ನಿಮಗೆ ಕಾಪಿ ಸ್ಟ್ರೈಕ್ ಬಂದಿದೆ, ಹಾಕುವಂಗಿಲ್ಲ ಅಂತ ಬರುತ್ತೆ. ಹಾಗಾಗಿ ನಾವೇನು ಮಾಡ್ತೇವೆ ಅಂದರೆ, ಏನು ಮ್ಯೂಸಿಕ್ ಹಾಕದೆ ಹಾಗೇ ಹಾಡು ಹೇಳ್ತೀವಿ. ನಮಗೂ ಕರೋಕೆ ಜೊತೆ ಹಾಡೋದೇ ತುಂಬ ಇಷ್ಟ. ಏನು ಮಾಡೋದು, ಯೂಟ್ಯೂಬಲ್ಲಿ ಅದು ಬಿಡ್ತಾ ಇಲ್ಲ. ಹಾಗಾಗಿ ನಾವು ಕರೋಕೆ ಇಲ್ಲದೇ ಹಾಗೆ ಹಾಡು ಹೇಳ್ತೀವಿ. ಬನ್ನಿ, ಹಾಗಿದ್ರೆ ಕೇಳೋಣ ಇವತ್ತಿನ ಹಾಡನ್ನು. ಬನ್ನಿ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಕಾಮನ ಬಿಲ್ಲಿನಲ್ಲಿ ಕಾಣದ ಕಾಂತಿಯನು ಚಿಮ್ಮಿಸಿ ಹೊಮ್ಮುವ ಚೆಲುವಿಕೆ ಇಲ್ಲಿದೆ. ಪ್ರೇಮದ ಸೀಮೆಯಲ್ಲಿ ಸೌರಭ ತುಂಬಿದ ಬಾಡದ ಹೂವಿನ ಕಿರುನಗೆ ಚೆಲ್ಲಿದೆ. ಬಾಳಿನ ಭಾಗ್ಯ ನೌಕೆ ತೀರ ಸೇರಿ ತೇಲಿದೆ. ಮನಸ್ಸಿನ ರೂಪ ಮಂಗಳ ದೀಪ ಆನಂದ ತಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ಕಣ್ಣಿನ ಸನ್ನೆಯಲ್ಲಿ ಕಾವ್ಯವ ನೀ ಬರೆದೆ. ಹೆಜ್ಜೆಯ ಭಾವಕ್ಕೆ ಹಂಸವೇ ನಾಚಿದೆ. ಗಾಳಿಯ ಬೀಸಿನಲ್ಲಿ ಗಾನವು ನೀನಾದೆ. ನನ್ನೆದೆ ಸ್ಪಂದನ ನಿನ್ನದೆ ಚೇತನ. ಪ್ರೇಮದ ಲೀಲೆಯಲ್ಲಿ ಜೀವ ಭಾವನಾಟ್ಯವಾಡಿದೆ. ಜೀವನ ಜ್ಯೋತಿ ನೀಡುತ್ತ ಶಾಂತಿ ವೈಭೋಗ ತಂದಿದೆ. ಹೊಸ ಬಗೆ ಗುಂಗಿನ ನಿಶೆ ತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ. ದೂರದ ಹೃದಯಗಳ ಸನಿಹದ ಬೇಗೆಯಲ್ಲಿ ವಿರಹದ ವೇದನೆ ಮುಗಿಲನು ಸೇರಿದೆ. ತೀರದ ದಾಹದಲ್ಲಿ ಮೀರಿದ ಕಾತರಕ್ಕೆ ಮೇರೆಯ ಇಲ್ಲದ ತುಡಿತವು ತುಂಬಿದೆ. ಯಾವುದೋ ಮೋಡಿಯಲ್ಲಿ ಲೋಕವೆಲ್ಲ ತೂಗಿ ಸಾಗಿದೆ. ಪ್ರೇಮದ ಜೋಡಿ ಬಾಳಲಿ ಕೂಡಿ ಹಾಯಾಗಿ ಹಾಡಿದೆ. ಹೊಸ ಬಗೆ ಗುಂಗಿನಲ್ಲಿ ಶತಾನೇರಿದಂತಿದೆ. ಆಸೆಯ ಭಾವ ಒಲವಿನ ಜೀವ ಒಂದಾಗಿ ಬಂದಿದೆ.
ಹೇಗೆ ಅನಿಸ್ತು ಫ್ರೆಂಡ್ಸ್? ಚೆನ್ನಾಗಿ ಅನಿಸ್ತಾ ನಿಮಗೂ? ನನಗಂತೂ ಹಳೆಯ ಹಾಡುಗಳು ತುಂಬ ಇಷ್ಟ. ನನ್ನ ಯಜಮಾನರು ಹಾಡುವಂತಹ ಎಲ್ಲ ಹಳೆಯ ಹಾಡುಗಳು ನನಗೆ ಕನ್ನಡ ಇರಲಿ ಹಿಂದಿ ಇರಲಿ ಎಲ್ಲ ಹಾಡುಗಳು ತುಂಬ ಇಷ್ಟ. ಹಾಗಾಗಿ ನಿಮಗೆ ನಾನು ಒಂದೊಂದೇ ಹಾಡುಗಳನ್ನು ಅವ್ರ ಕೈಯಿಂದ ಹಾಡಿಸಿ ಕೊಡ್ತಾ ಇರ್ತೀನಿ. ನನಗೆ ಕಳೆದ ಸಲ ನನ್ನ ಯಜಮಾನರು ಹಾಡು ಹೇಳಿದವಾಗಲೂ ತುಂಬ ಜನ ಸುಮಾರು ಹಾಡಿನ ಲಿಸ್ಟ್ ಕಳಿಸಿದ್ರಲ್ವಾ, ಅವುಗಳನ್ನು ನಾವು ತಗೊಂಡು ಬೇರೆ ಬೇರೆ ಹಾಡು ಹೇಳಿ ಅಂತ. ಕಿಶೋರ್ ಕುಮಾರಿನ ಬೇರೆ ಬೇರೆ ಹಾಡುಗಳನ್ನು ಹಾಡಿ ಅಂತ ಸುಮಾರು ಲಿಸ್ಟ್ ಕಳಿಸಿದ್ರು. ಕನ್ನಡ ಹಾಡುಗಳಲ್ಲೂ ಅಷ್ಟೇ, ಯಾವ ಹಾಡು ಬೇಕಾದರೂ ನೀವು ಕೇಳ್ಬೋದು. ನಾವು ಅದನ್ನೆಲ್ಲ ನನ್ನ ಯಜಮಾನರು ಹಾಡ್ತಾರೆ. ಕೆಲವು ಇಂಡಿವಿಜುವಲ್ ಅವರು ಸೋಲೋ ಆಗಿ ಹಾಡ್ತಾರೆ, ಕೆಲವು ಡ್ಯೂಯೆಟ್ ಸಾಂಗ್ಸ್ ನಾವಿಬ್ಬರು ಸೇರಿ ಹಾಡ್ತೇವೆ. ಹೀಗೆ ನಿಮಗೆ ಒಳ್ಳೊಳ್ಳೆ ಹಾಡುಗಳನ್ನು ಕೊಡ್ತಾ ಇರ್ತೇವೆ. ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡಿ. ಹಾಗೆ ಶ್ಯಾಮಲಾ ವ್ಲಾಗ್ಸ್ ಇಷ್ಟ ಆಗೋರು ಏನು ಮಾಡಬೇಕು? ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಹೀಗೆ ಒಳ್ಳೊಳ್ಳೆ ಹಾಡುಗಳ ಜೊತೆ. ಅದು ನನ್ನ ಯಜಮಾನರು ಒಳ್ಳೊಳ್ಳೆ ಹಾಡುಗಳನ್ನು ಕೊಡ್ತಾ ಇರ್ತಾರೆ ನಿಮಗೆ. ನೀವು ಕೇಳಿ ಖುಷಿ ಪಡ್ತೀರಿ ಅಂತ ಭಾವಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ. ನಮಸ್ತೆ.